ಹಣೆ ಬರಹನೇ ಅಷ್ಟು ಅಂತ ಅನಿಸ್ತಾ ಇದೆ ದೇಶದ ಜನರದ್ದು. ಒಬ್ಬರು ಒಂದು ರೀತಿಯಾದಂಥ ಪಕ್ಷಗಳು ಆಡಿದರೆ ಇನ್ನೊಂದು ಪಕ್ಷಗಳು ಇನ್ನೊಂದು ರೀತಿಯಾಗಿ ಆಡುತ್ತೆ. ಸೊ ಹಾಗಾಗಿನೇ ಜನಸಾಮಾನ್ಯರು ಏನು ಮಾಡ್ತಾರೆ, ಪಾಪ ಅವ್ರಿಗೆ ಅವರೇ ಬೈಕೊಂಡು ಓಡಾಡ್ಕೊಳ್ತಾರೆ. ಯಾರನ್ನ ಗೆಲ್ಲಿಸಿದ್ರೆ ಏನು ಬಿಡ್ರಿ, ಎಲ್ಲರೂ ಅಂಥವ್ರಿ ಅಂತ ಹೇಳಿ. ಸೊ ಇದು ಬೆಂಗಳೂರಿನ ಕತೆ. ನನ್ನ ಸಹೋದರಿಗೆ ಒಂದಿಷ್ಟು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ, ನೋಡೋಣ. ಜನರಿಗೆ ಮತ್ತೊಂದು ಬರೆ ಬೀಳ್ತಾ ಇದೆ. ಅದರಲ್ಲೂ ಕೂಡ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಕೂಡ ಗಗನಕ್ಕೇರ್ತಾ ಇದ್ದಾವೆ. ಅದರಲ್ಲೂ ಕೂಡ ಪೆಟ್ರೋಲ್ ಬೆಲೆ 100ರ ಹತ್ತಿರದಲ್ಲಿಯೂ ಕೂಡ ಇದೆ. ಬೆಂಗಳೂರಿನಲ್ಲಿ ಇವತ್ತು 99 ರೂಪಾಯಿ ಆಗಿದೆ. ಈ ಬಗ್ಗೆ ಸಾಕಷ್ಟು ಜನ ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾನಿವತ್ತು ಮತ್ತಿಕೆರೆ ಬಳಿ ಇರತಕ್ಕಂತಹ ಒಂದು ಪೆಟ್ರೋಲ್ ಬಂಕ್ ಬಳಿ ಇದ್ದೇನೆ. ನೋಡಬಹುದಾಗಿದೆ, 1 ಲೀಟರ್ ಪೆಟ್ರೋಲ್ ಬೆಲೆ 98.19 ರೂಪಾಯಿ ಆಗಿದೆ. 1 ಲೀಟರ್ ಡೀಸೆಲ್ ಬೆಲೆ 90.84 ರೂಪಾಯಿ ಆಗಿದೆ. ಅಂದರೆ ಹತ್ತತ್ರ 99 ರೂಪಾಯಿ ಇದೆ. ಬಹುತೇಕ ಒಂದು ಪೆಟ್ರೋಲ್ ಬಂಕ್ಗಿಂತ ಮತ್ತೊಂದು ಪೆಟ್ರೋಲ್ ಬಂಕ್ಗಳಲ್ಲಿ ಡಿಫ್ರೆನ್ಸ್ ಆಗಿರ್ತಕ್ಕಂತಹ ಒಂದು ಅಮೌಂಟನ್ನು ಕೂಡ ಕಾಣ್ತಾ ಇದ್ದಾವೆ. ಈ ನಿಟ್ಟಿನಲ್ಲಿ ಹತ್ತತ್ರ 100 ರೂಪಾಯಿಯ ಹತ್ತಿರದಲ್ಲಿ ಒಂದು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಕೂಡ ಇದ್ದಾವೆ. ಜೊತೆಗೆ ಪ್ರಮುಖವಾಗಿರ್ತಕ್ಕಂತಹ ಒಂದು ರೀಸನ್ ಏನಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಮತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಕೂಡ ಗಗನಕ್ಕೆ ಏರ್ತಾ ಇದ್ದಾವೆ. ಇನ್ನು ಈ ಬಗ್ಗೆ ಮಾತನಾಡಲಿಕ್ಕೆ ವಾಹನ ಸವಾರರು ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಇವಾಗ 100 ರೂಪಾಯಿ ಆಗ್ತಾ ಇದೆ, ಇವತ್ತು 99 ರೂಪಾಯಿ ಹತ್ತತ್ರ ಬಂದಿದೆ, ಏನು ಹೇಳ್ತೀರಾ? ಕಷ್ಟ ಇದೆ ಮೇಡಮ್. ಇವಾಗ ಇಂದ ಇದ್ರೊಳಗೆ ದಿನ ದುಡಿಯೋದು ನಾವು. ಇವಾಗ ಇದ್ರೊಳಗೆ 100 ರೂಪಾಯಿ ಅಂದರೆ ನೋಡಿರಿ, ನಾವು ವಾರಕ್ಕೆ ಒಂದು ಸರಿ ಹಾಕ್ತೀವಿ ಕೆಲಸಕ್ಕೆ, ಓಟ್ ಬರೋದಕ್ಕೆ ಅದರೊಳಗೆ ಅರ್ಧ ಪೇಮೆಂಟ್ ಹೋಗ್ಬಿಡುತ್ತೆ ಪೆಟ್ರೋಲ್ಗೇನೆ. ಇನ್ನು ನೀವು ಸರ್ಕಾರ ಮಾಡ್ತಾ ಇರೋದು ನೋಡಿದ್ರೆ ಇನ್ನು ಮುಂದೆ ಏನು ಎಂತ ಮಾಡ್ಕೊಂಡೋಯ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಳ್ಳೇದಂತೂ ಮಾಡ್ತಾ ಇಲ್ಲ, ನೋಡ್ಬೇಕು ಮೇಡಮ್. ಈಗ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗ್ತಾ ಇದೆ ಎನ್ನುವಂತಹ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಮತ್ತೊಬ್ರು ಇದ್ದಾರೆ, ಅವ್ರನ್ನ ಮಾತನಾಡ್ತೇನೆ. ಸರ್, ಇವತ್ತು ಹತ್ತತ್ರ 99 ರೂಪಾಯಿ ಕೂಡ ಆಗಿದೆ ಪೆಟ್ರೋಲು, ಏನು ಹೇಳ್ತೀರಾ ಸರ್? ಏನು ಹೇಳೋಕ್ಕಾಗುತ್ತೆ ಮೇಡಮ್, ಗೌರ್ಮೆಂಟ್ ಚೆನ್ನಾಗಿದ್ರೆ ಎಲ್ಲ ಚೆನ್ನಾಗಿರುತ್ತೆ ಅಷ್ಟೇ ಹೇಳೋದು. ಇವಾಗ ಜನಸಾಮಾನ್ಯರಿಗೆ ಎಷ್ಟು ತೊಂದರೆ ಆಗ್ತಿದೆ? ತುಂಬ ತೊಂದರೆ ಆಗ್ತದೆ. ಲಾಕ್ಡೌನ್ ಟೈಮ್ ಬೇರೆ, ಏನು ಮಾಡೋಕ್ಕಾಗುತ್ತೆ ಮೇಡಮ್? ಏನು ಯಾರು ಹೆಲ್ಪ್ ಮಾಡೋದಿಲ್ಲ, ನಮ್ಮ ಕಷ್ಟ ನಾವು ಬೀಳ್ಬೇಕು ಅಷ್ಟೇ. ನಮ್ಮ ಕಷ್ಟ ನಾವೇ ಅನುಭವಿಸ್ಬೇಕು ಎನ್ನುವಂತಹ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಮತ್ತೊಬ್ರು ಕೂಡ ಇದ್ದಾರೆ, ಅವ್ರನ್ನ ಮಾತನಾಡಿಸುವಂತಹ ಒಂದು ಪ್ರಯತ್ನವನ್ನ ಕೂಡ ಮಾಡ್ತೇನೆ. ಸರ್, ಇವಾಗ ಪೆಟ್ರೋಲ್ ರೇಟು 99 ರೂಪಾಯಿ ಆಗ್ತಾ ಇದೆ, ಏನು ಹೇಳ್ತೀರಾ? ಇನ್ನು ಮತ್ತೊಬ್ಬರನ್ನ ಕೂಡ ಮಾತನಾಡಿಸುವಂಥ ಒಂದು ಪ್ರಯತ್ನ ಕೂಡ ಮಾಡ್ತೇನೆ. ಸರ್, ಇವಾಗ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಗಳು ಕೂಡ ಗಗನಕ್ಕೇರ್ತಾ ಇದ್ದಾವೆ, ಏನು ಹೇಳ್ತೀರಾ ಸರ್? ಮೇಡಮ್, ತುಂಬ ಕಷ್ಟ ಆಗ್ತಾ ಇದೆ ಪಬ್ಲಿಕ್ಕಿಗೆ. ಈ 98 ರೂಪಾಯಿ ತಿಂದರೆ ಅಂತ ಅಂದರೆ ಇವತ್ತಿನ ದಿವಸ ಜನಸಾಮಾನ್ಯರು ಬದುಕೋದೇ ಕಷ್ಟ ಆಗ್ತಾ ಇದೆ, ಜೀವನ ಮಾಡೋದೇ ಕಷ್ಟ ಆಗ್ತಾ ಇದೆ, ಆದಾಯಗಳಿಲ್ಲ. ಇದ್ರ ಜೊತೆಯಲ್ಲಿ ಈ ಪಬ್ಲಿಕ್ಕಿಗೆ ಈ ಬರೇ ಬಿದ್ದರೆ ತುಂಬ ಕಷ್ಟ ಆಗ್ತಾ ಇದೆ. ಮುಂದಿನ ಜೀವನಗಳಲ್ಲಿ ಜೀವನ ಮಾಡೋದೇ ಕಷ್ಟ ಆಗ್ತಾ ಇದೆ ಪಬ್ಲಿಕ್. ಇನ್ನು ಮತ್ತೊಬ್ರು ಕೂಡ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತಾನೆ. ಸರ್, ಇವಾಗ ಪೆಟ್ರೋಲ್ ರೇಟು 99 ರೂಪಾಯಿ ಆಗಿದೆ, ಏನು ಹೇಳ್ತೀರಾ ಸರ್? ಅದು ಕಾರಣ ಪಬ್ಲಿಕ್ದು ತಪ್ಪಿದೆ. ಯಾರಿಗೆ ಓಟ್ ಹಾಕ್ಬೇಕು, ಯಾರು ಓಟ್ ಹಾಕ್ಬಾರ್ದು ಕಂಡುಹಿಡಿಬೇಕು ಫಸ್ಟು, ಯಾರು ಕಳ್ಳರಿದ್ದಾರೆ ಅಂತ. ಬಿ ಜೆ ಪಿ ಅಪೋಸಿಷನ್ ಇದ್ದಾಗ 50 ಪೈಸೆ ಜಾಸ್ತಿ ಆಗ್ಬಿಟ್ರೆ ಎಷ್ಟು ಗಲಾಟೆ ಮಾಡ್ತಾಯಿದ್ರು. ಇವ್ರ ಅಪೋಸಿಟ್ ಯಾರು ಮಾಡೋರೇ ಇಲ್ವಲ್ಲ, ಪಬ್ಲಿಕ್ ಏನು ಮಾಡೋಕ್ಕಾಗುತ್ತೆ? ಇನ್ನು ಮತ್ತೊಬ್ರು ಕೂಡ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೇನೆ. ಸರ್, ಇವಾಗ ಪೆಟ್ರೋಲ್ ರೇಟು ಡೀಸೆಲ್ ರೇಟು ಎರಡು ಹೆಚ್ಚಾಗ್ತಾ ಇದೆ, ಎಷ್ಟು ತೊಂದರೆ ಆಗ್ತಾ ಇದೆ? ತೊಂದರೆ ಆಗ್ತಾ ಇದೆ, ಬಟ್ ಅದು ಆಗಲೇಬೇಕು. ಅಂದ್ಮೇಲೆ ನಾವು ಗಲ್ಫಲ್ಲೆಲ್ಲ ಕಂಟ್ರಿಲೆಲ್ಲ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದ್ರೆ ಆಗ್ತಾ ಇದೆ, ಬಟ್ ವಿ ಸ್ಟಿಲ್ ಸಪೋರ್ಟ್ ಫಾರ್ ಬಿ ಜೆ ಪಿಲಿ. ಓಕೆ ಸರ್, ಏನು ಹೇಳ್ತೀರಾ ಸರ್? ಈಗ ಪೆಟ್ರೋಲ್ ರೇಟು ಹತ್ತತ್ರ 100 ರೂಪಾಯಿ ಹತ್ತತ್ರ ಬಂದ್ಬಿಟ್ಟಿದೆ, ಏನು ಹೇಳ್ತೀರಾ? ಪೆಟ್ರೋಲ್ ರೇಟ್ ಇವಾಗ ಜಾಸ್ತಿ, ಮೊದಲಂದ್ರೆ ಒಂದು 70 ರೂಪಾಯಿ ಇತ್ತು, 100 ರೂಪಾಯಿ ಆಗಿಸ್ಟ್ರೆ ಒಂದು ಸುಮಾರು ಒಂದು 60-70 ಕಿಲೋಮೀಟ್ರ್ ಓಡಾಡ್ಬೋದಾಗಿತ್ತು. ಇವಾಗ 100 ರೂಪಾಯಿಗೆ ಒಂದು 30-35 ಕಿಲೋಮೀಟ್ರ್ ಬರೋದು ಇದಾಗಿದೆ. ಸೊ ಗ್ಯಾಸ್ ರೇಟು ಪೆಟ್ರೋಲ್ ರೇಟು ಎಲ್ಲ ಜಾಸ್ತಿ ಆಗಿದೆ, ಅದರಿಂದ ಭಾರಿ ತೊಂದರೆ ಆಗಿದೆ. ಏನು ಸರ್ ಮೇನ್ ರೀಸನ್, ಟ್ಯಾಕ್ಸ್ ಹಾಕೋದ ಅಥವಾ ಹೇಗೆ ಸರ್? ಎಲ್ಲ ಇಂಟ್ರೆಸ್ಟ್ ರೇಟ್ ಟ್ಯಾಕ್ಸ್ ಜಾಸ್ತಿ ಪ್ರಾಬ್ಲಮ್ ಇರೋದು, ಆಮೇಲೆ ಅದು ಕಡಿಮೆ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲಿರ್ತಕ್ಕಂಥ ವಾಹನ ಸವಾರರು ಹೇಳೋದು ಒಂದೇ ಒಂದು, ಈಗಾಗಲೇ ಲಾಕ್ಡೌನ್ ಆಗಿದೆ, ಹೀಗಾಗಿ ಕೆಲಸವನ್ನು ಕೂಡ ಕಳ್ಕೊಂಡಿದ್ದೇವೆ. ಈ ಹೊತ್ತಿನಲ್ಲಿ ಪೆಟ್ರೋಲ್ ಬೆಲೆ ಇಷ್ಟೆಲ್ಲ ಹೆಚ್ಚಾಗಿರೋದು ನಿಜಕ್ಕೂ ಕೂಡ ನಮ್ಮೆಲ್ಲರನ್ನ ಕೂಡ ಕಂಗೆಡಿಸಿದೆ. ಜೊತೆಗೆ 100 ರೂಪಾಯಿ ಪೆಟ್ರೋಲ್ನಲ್ಲಿ 1 ಲೀಟರ್ ಪೆಟ್ರೋಲ್ ಹಾಕಿದರೆ 30 ಕಿಲೋಮೀಟ್ರ್ ಸಹ ಓಡಾಡಲಿಕ್ಕೆ ಆಗಲ್ಲ ಎನ್ನುವಂತಹ ಒಂದು ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪರಮೇಶ್, ಇದೆ ಅರುಣ, ಪಬ್ಲಿಕ್ ಟಿವಿ, ಬೆಂಗಳೂರು. ಇನ್ನು ನನ್ನ ಸಹೋದ್ಯೋಗಿ ಕಲಬುರಗಿಯಿಂದ ಪ್ರವೀಣ್ ರೆಡ್ಡಿ ನನ್ನೊಂದಿಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಪ್ರವೀಣ್, ಈಗ ಕಲಬುರಗಿಯಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ? ಜನ ರೊಚ್ಚಿಗೆ ಹೇಳೋದು ಒಂದೇ ಬಾಕಿ ಇದೆ, ಲಾಕ್ಡೌನ್ ಮುಗಿತಾ ಇದ್ದಂತೆ ಮೋಸ್ಟ್ಲಿ ಜನ ಬೀಳ್ತಾರೆ ತಿರುಗಿ. ಅರುಣ್, ಅದರಲ್ಲಿ ಎರಡು ಮಾತೇ ಇಲ್ಲ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಕಲಬುರಗಿಯಲ್ಲಿ ಕರೋನಾ ಕೂಡ ಹೆಚ್ಚಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ಪ್ರತಿಭಟನೆಗಳು ಮಾಡಬಾರ್ದು ಅನ್ನೋ ಕಾರಣಕ್ಕೆ ಪ್ರತಿಭಟನೆಗಳು ಮಾಡಲಾಗ್ತಾ ಇಲ್ಲ. ಆದರೆ
ಬಹುತೇಕವಾಗಿ ಪೆಟ್ರೋಲ್ ಹಾಗೂ ಡೀಸೆಲ್ನ ಒಂದು ದರ ನೋಡೋದಾದರೆ ಬಹುತೇಕವಾಗಿ ಪ್ರತಿಭಟನೆಗೆ ಮುಂದಾಗುವಂಥ ಎಲ್ಲ ಚಾನ್ಸಸ್ ಇದೆ. ಈಗಾಗಲೇ ಪೆಟ್ರೋಲ್ ರೇಟ್ ಇವತ್ತು 97 ರೂಪಾಯಿ 73 ಪೈಸೆ ಇದ್ರೆ ಅದೇ ರೀತಿಯಾಗಿ ಡೀಸೆಲ್ನ ದರ 90 ರೂಪಾಯಿ 66 ಪೈಸೆ ಇದೆ. ಹೀಗಾಗಿ ಜನಸಾಮಾನ್ಯರಿಗೆ ಇದು ಒಂದು ದೊಡ್ಡ ಹೊರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸೋಂಕು ಈಗಾಗಲೇ ಕೊರೋನಾದ ಲಾಕ್ಡೌನ್ ನಿಂದ ಆರ್ಥಿಕವಾಗಿ ಜನ ತತ್ತರಿಸಿ ಹೋಗಿದ್ದಾರೆ. ಈ ಮಧ್ಯೆ ಮತ್ತೆ ಈ ರೀತಿಯಾಗಿ ಪೆಟ್ರೋಲ್ ಡೀಸೆಲ್ನ ಒಂದು ದರ ಕೂಡ ಎಲ್ಲೋ ಗಾಯದ ಮೇಲೆ ಬರೆಯಾದಂತಾಗಿದೆ. ಒಂದಿಷ್ಟು ಜನ ಇದ್ದಾರೆ ಅವ್ರನ್ನ ಕೂಡ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್, ಈಗ ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಇದೆ, ಏನಂತೀರಾ? ಏನ್ ಹೇಳ್ಬೇಕು ಸರ್, ಎಲ್ಲ ಕೆಲಸ ಬೇರೆ ಇಲ್ಲ ಅಂತಂದ್ರ ಇದೆಲ್ಲ ರೇಟ್ ಹೈ ರೇಟ್ ಇದು ಒಂದೇ ಅಂತಲ್ರಿ, ಎಲ್ಲಾನೇ ರೇಟ್ ಜಾಸ್ತಿ ಮಾಡ್ಯಾರ. ಅದರಲಿಂದ ನಮ್ಮಂತವ್ರಿಗೆ ಬಹಳ ಪ್ರಾಬ್ಲಮ್ ಅಲ್ಲ ಇರ್ತದೆ. ಎಷ್ಟು ತಿಳಿಸ್ಬೇಕಂತೀರ ಈಗ ಪೆಟ್ರೋಲ್ ರೇಟ್? ಮೊದಲೇ ಇತ್ತಲ್ಲ ಸರ್, ಮೊದಲಿನ ತರ ಏನೋ ಒಂದು ಇದು ಆದ್ರೆ 50 60 60 70 ಆದ್ರೆ ಪರವಾಗಿಲ್ಲ. ಇದು 100 ರೂಪಾಯಿ ಆದ್ರೆ ಒಂದ್ ದಿವಸಕ್ಕೆ 100 ರೂಪಾಯಿ ಎಲ್ಲಿಂದ ತರ್ಬೇಕ್ರಿ? ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಇನ್ನೊಂದಿಷ್ಟು ಜನ ಇದಾರೆ ಸರ್. ಈಗ ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ಮತ್ತೆ ಜಾಸ್ತಿ ಆಗ್ತಾ ಇದೆ, ಸೊ ಏನ್ ಅನಿಸ್ತಾ ಇದೆ? ಏನ್ ಅನ್ಸತ್ ಸರ್, ಏನ್ ಒಂದಿನ ಈಗ ಒಂದ್ಸಲ ಹಾಕೊಂಡ್ರು ನಮ್ದು ಸರ್ವಿಸ್ ಮೇಲೆ 2-3 ದಿನ ನಡೀತದೆ. ಈಗ ಒಂದೇ ದಿನ ಈಗ ಏನ್ ಮಾಡೋದು ಏನ್ ಮಾಡಪ್ಲಲ್ಲ ಸರ್. ಮೇನ್ ಅದು ಅಂತಾರಲ್ಲ, ಏನ್ರ ರೇಟ್ ಹೆಚ್ಚಾಯ್ತು ಅಂದ್ರೆ ಎಲ್ಲರೂ ಹೆಚ್ಚು ರೇಟ್ ಮಾಡ್ತಾರೆ, ಏನ್ರ ಕಮ್ಮಿ ಆಯ್ತು ಕಮ್ಮಿ ಅಂತೂ ಆಗಲ್ಲ. ಅದಕ್ಕೆ ಏನದಲ್ಲ ಪೆಟ್ರೋಲ್ ರೇ ಅದು ಏರ್ಕೋತ ಹೋಗ್ತದೆ, ಅದು ಯಾವಾಗ್ಲೂ ಹೇಳೋದಿಲ್ಲ. ಖರೆ ಬಾಕಿನೂ ರೇಟ್ ಕಮ್ಮಿ ಮಾಡಬೇಕು ಅಥವಾ ಏನೋ ಒಂದು ಸೊಲ್ಯೂಷನ್ ತೆಗಿಬೇಕು ಅದಕ್ಕೆ. ಅದಕ್ಕೆ ಬಿಟ್ಟು ಮತ್ತೆ ಅರುಣ್, ಇಲ್ಲಿನ ಜನ ಹೇಳ್ತಾ ಇದ್ದಾರೆ ಪ್ರಮುಖವಾಗಿ ದಿನಸಿ ಪದಾರ್ಥಗಳ ರೇಟ್ ಜಾಸ್ತಿ ಆಗ್ಬಿಡುತ್ತೆ ಪೆಟ್ರೋಲ್ ಮತ್ತು ಡೀಸೆಲ್ ನ ರೇಟ್ ಏರಿಕೆ ಆದಾಗ. ಆದ್ರೆ ಯಾವಾಗ ಪೆಟ್ರೋಲ್ ಹಾಗೂ ಡೀಸೆಲ್ ನ ದರ ಕಡಿಮೆ ಆಗುತ್ತೆ ಆದ್ರೆ ದಿನಸಿ ಪದಾರ್ಥಗಳ ರೇಟ್ ಮಾತ್ರ ಕಡಿಮೆ ಆಗೋದಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ರೇಟ್ ಏರಿಸುವ ಮುನ್ನ ಸ್ವಲ್ಪ ವಿಚಾರ ಮಾಡಬೇಕು. ಯಾಕಂದ್ರೆ ಜನಸಾಮಾನ್ಯರಿಗೆ ಒಂದು ಹೊರೆ ಬೀಳೋದ್ರಲ್ಲಿ ಎರಡು ಮಾತಿಲ್ಲ, ಹೀಗಾಗಿ ವಿಚಾರ ಮಾಡಿ ಏರಿಸಬೇಕು ಅಂತ ಇದ್ದಾರೆ. ಓಕೆ ಪ್ರವೀಣ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.